ಸವಿತಾ ಗೌಡ ಅವರೇ ಹೇಳಿ, ಎಲ್ಲಿಂದ ಫೋನ್ ಮಾಡ್ತಿರೋದು? ಅಂಡ್ ಸವಿತಾ ಅವರೇ, ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದೀರಾ, ನೆನಪಿದೆಯಾ? ಎಸ್ ಸವಿತಾ ಅವರೇ ಹೇಳಿ, ಹೇಗಿದ್ದೀರಾ? ಮೊದಲನೇದಾಗಿ ಅರೇ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ. ಹೇಳಿ ಅಮ್ಮ. ಸವಿತಾ ಅವರೇ, ನೀವು ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರಿ? ಒಂಬತ್ತು ವರ್ಷದ ಪ್ರೀತಿ. ಯಾವ ಕಾರಣಕ್ಕ ಆ ರೀತಿ ಆ ವ್ಯಕ್ತಿ ಬದಲಾದ್ರು ಅಂತ ನಿಮ್ಗನ್ಸುತ್ತೆ? ಸರ್, ಏನೆಲ್ಲ ಕಾರಣ ಅಂತ ಹೇಳಿದ, ನಮ್ದು ನಾವು ಇದು ಅವ್ರು ಬೇರೆ ಜಾತಿ, ನಾವು ಬೇರೆ ಜಾತಿ. ಬಟ್ ನಮ್ಮ ಮನೇಲಿ ಲವ್ ಮ್ಯಾರೇಜ್ ಒಪ್ತಿಲ್ಲ. ನಮ್ಮ ಅಮ್ಮ ನಮ್ಮ ಅಪ್ಪ ತೋರಿಸಿದ ಹುಡುಗಿನ ನನ್ ಮದ್ವೆ ಮಾಡ್ಕೊಬೇಕು. ಬಟ್ ನಿನ್ ಬಿಟ್ಟಿರೋ ಶಕ್ತಿ ನನ್ಗಿಲ್ಲ, ನನ್ ಮದ್ವೆ ಮಾಡ್ಕೊಳಲ್ಲ, ನಾನು ವಾಪಸ್ ಹೋಗ್ತೀನಿ ಊರಿಗೆ, ನೀನ್ ಇದೇ ಕಡೆನೆ ಬರ್ತೀನಿ ಅಂತೆಲ್ಲ ಹೇಳಿ ಹೋದವ್ರು. ಮತ್ತೆ ನಂಗೊಂದ್ ಮಾತು ಹೇಳಿಲ್ಲ ಮದ್ವೆ ಅಂತ ಹೇಳಿ, ಅವ್ರ ಫ್ರೆಂಡ್ಸ್ ಫೋನ್ ಮಾಡಿ ಹೇಳಿದ್ರು ಈ ತರ ಅವ್ರಿಗೆ ಮದ್ವೆ ಆಗಿದೆ, ನಿಮ್ಗೆ ಹೇಳಿ ಅವರು ಅಂತ. ನನಗೊಂದ್ ಮಾತು ಕೂಡ ತಿಳಿಸ್ತೇ ಅವ್ರ ಮ್ಯಾರೇಜ್ ಆಗಿದ್ದಾರೆ. ಬಟ್ ಈಗ ಕಡೆಯದಾಗಿ ನಿಮ್ ಜೊತೆ ಅವ್ರು ಮಾತಾಡಿದ್ದೇನು? ಕಡೆದಾಗಿ ಮಾತಾಡಿದ್ರು ಅಂದ್ರೆ ಮಾರ್ಚಲ್ಲಿ ಮಾತಾಡಿದ್ದೆ ಅಷ್ಟೇ ಸರ್. ನಿಮ್ಮ ಏಪ್ರಿಲ್ 2ನೇ ತಾರೀಕು ಅವ್ರಿಗೆ ಮ್ಯಾರೇಜ್ ಆಗಿದೆ. ಓಕೆ. ಬಟ್ ಒಂದಮ್ಮ, ಈಗ 9 ವರ್ಷದ ಪ್ರೀತಿನೋ ಅಥವಾ ಎಷ್ಟು ವರ್ಷದ ಪ್ರೀತಿನೋ, ಬಟ್ ಅಂತಿಮವಾಗಿ ಇಲ್ಲಿ ಬದುಕು ಹಾಳಾಗಿದ್ದು ನಿಮ್ಮದು ಮಾತ್ರ. ಆ್ಯಂಡ್ ಒಂದಷ್ಟು ಕನಸುಗಳನ್ನ ಕಟ್ಕೊಂಡಿದ್ರಿ, ಬಟ್ ಸ್ಟಿಲ್ ಈಗ ಅವರು ಸಾವಿರ ಕಾರಣ ಕೊಡ್ಬೋದು. ಈಗ ನಮ್ಮ ಮನೆಯವರು ಒತ್ತಾಯ ಮಾಡಿದ್ರು, ಅದು ಇದು ಅವ್ರ 100 ವಿಚಾರ ಹೇಳ್ಬೋದು. ಬಟ್ ಯಾವತ್ತೋ ಒಂದು ದಿವಸ ನಿಮ್ಮನ್ನ ಅವರು ನಂಬಿಸಿದ್ರು, ನಿಮ್ಮನ್ನ ಪ್ರೀತಿ ಮಾಡೋ ನಾಟಕವಂತೂ ಹಾಡಿದ್ರು, ಹೌದಲ್ವಾ? ಬಟ್ ಇವತ್ತು ತುಂಬಾ ನೋವಾಗ್ತಿದೆ, ಹಿಂಸೆ ಆಗ್ತಿದೆ. ನೀವ್ ಹೇಳ್ದಂಗ ಒಂಟಿಯಾಗಿ ಬದುಕೋದ್ ಕಲೀರಿ, ಒಂಟಿ ಜೀವನ ಚೆನ್ನಾಗೇ ಇರುತ್ತೆ ಅಂತ ಹೇಳೋದಿಕ್ಕೆ ಎಲ್ಲಾರನ್ನ ಬಿಟ್ಟು ಈಗ ಒಂಟಿ ಜೀವನ ಮಾಡ್ತಿದ್ದೀನಿ ಸರ್ ನಾನು. ಆದ್ರೂ ನಿಮ್ ಮಾತು ಕೇಳಂತೂ ನಾನು ತುಂಬಾ ಖುಷಿ ಆಗಿದ್ದೀನಿ. ಅದನ್ನೆಲ್ಲ ಲೈಫ್ ಅಲ್ಲಿ ಮರಿಬೇಕು, ನಾನು ಒಂದ್ ಚಾಲೆಂಜ್ ಆಗಿ ತಗೊಂಡ್ ಮತ್ತೆ ನಾನು ಚೆನ್ನಾಗಬೇಕು ಅನ್ನೋದ್ ಭರವಸೆ ನಿಮ್ ಮಾತು ಕೇಳಿ ತುಂಬಾ ಭರವಸೆ ಬಂದಿದೆ ಸರ್. ನಿಜವಾಗ್ಲೂ ನಿಮ್ಗೆ ಉತ್ಪೂರ್ವಕ್ಕೆ ಧನ್ಯವಾದಗಳು ಹೇಳ್ತೀನಿ ಸರ್ ನಾನು. ಅರೆ ಸವಿತಾ ಅವರೇ, ಅದು ನಿಮ್ಮ ದೊಡ್ಡ ಗುಣ. ಬಟ್ ಒಂದು ಹೇಳ್ತೀನಿ, ಆಗಿರೋ ತಪ್ಪುಗಳನ್ನು ಒಂದು ಪ್ರತಿ ಸಾರಿ ಬದುಕಲ್ಲಿ ಈ ರೀತಿ ನಂಬಿಕೆ ದ್ರೋಹಗಳಾದಾಗ ಎರಡು ಆಪ್ಷನ್ ಇರುತ್ತೆ. ಒಂದು, ಅದೇ ನೋವಿನಿಂದ ನಿಮ್ಮ ಮುಂದಿನ ಬದುಕನ್ನು ಅಥವಾ ನಾಳೆಯ ದಿನಗಳನ್ನು ಹಾಳು ಮಾಡಿಕೊಳ್ಳೋದು. ಆ್ಯಂಡ್ ಅದೇ ಒಂದು ನೋವನ್ನು ಒಂದು ಅನುಭವವಾಗಿ, ಒಂದು ಪಾಠವಾಗಿ ತಗೊಂಡ್ರೆ ಬದುಕು ತುಂಬ ಚೆನ್ನಾಗಿರುತ್ತೆ. ಬಟ್ ಸವಿತಾ ಅವರೇ, ನೀವು ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ನಾನು ಅದರಿಂದ ಆಚೆ ಬರಬೇಕು, ಅದಕ್ಕೆ ನಾನು ಕಾರಣನೋ ಅಥವಾ ಯಾರ ಕಾರಣನೋ ಗೊತ್ತಿಲ್ಲ, ಬಟ್ ನೀವು ಆಚೆ ಬರಬೇಕು ಅಂತ ನಿರ್ಧಾರ ಮಾಡಿದ್ದೀರಲ್ಲ, ಅದು ನಿಮ್ಮ ಗೆಲುವು. ಆ್ಯಂಡ್ ಇನ್ಫ್ಯಾಕ್ಟ್ ಇವತ್ತು ಅವರು ಮೋಸ ಮಾಡಿರ್ಬೋದು, ಈ ಕ್ಷಣಕ್ಕೆ ಅವ್ರಿಗೊಂದು ಸುಖ ಇರ್ಬೋದು, ಬಟ್ ಯಾರೋ ಒಬ್ಬರ ಭಾವನೆಗೆ ಅಥವಾ ನಂಬಿಕೆಗೆ ದ್ರೋಹ ಮಾಡೋದಿದೆಯಲ್ಲ, ಅದು ನಮ್ಮ ಆಧ್ಯಾತ್ಮದಲ್ಲಾಗಿರ್ಬೋದು ಅಥವಾ ಪ್ರಪಂಚದ ಬೇರೆ ಯಾವುದೇ ವಿಚಾರದಿಂದ ತಗೊಂಡ್ರು ಅದು ಮೋಸನೇ. ಆ್ಯಂಡ್ ತಕ್ಷಣದಲ್ಲಿ ಯಾರಿಗೋ ನಾವು ಮಾಡುವಂತಹ ಒಂದು ದ್ರೋಹ ಆ ಕ್ಷಣಕ್ಕೆ ನಿಮಗೆ ನೋವು ಕೊಡದೇ ಇರ್ಬೋದು, ಬಟ್ ಭವಿಷ್ಯದಲ್ಲಿ ಅದು ನಿಮ್ಮನ್ನು ಖಂಡಿತ ಕಾಡುತ್ತೆ. ಆ್ಯಂಡ್ ಸವಿತಾ ಅವರೇ, ಈ ಮೂಲಕ ನೀವು ಯಾರನ್ನೂ ದ್ವೇಷ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ನಿಮಗೊಂದು ಅನುಭವ ಆಗಿದೆ. ನೀವು ನಂಬಿ ಸವಿತಾ ಅವರೇ, ನಿಮ್ಮ ಬದುಕಲ್ಲಿ ಇದು ಒಂದು ವಿಚಾರ. ಬಟ್ ಈಗ ನೀವು ಸೋತಿದ್ದೀರಾ, ನಂಬಿಕೆ ದ್ರೋಹ ಆಗಿದೆ, ಒಂಟಿತನ ಅಂತ ಅನಿಸುತ್ತೆ, ಮತ್ತೆ ಯಾರೋ ನಿಮ್ಮ ಜೀವನದಲ್ಲಿ ಬರ್ತಾರೆ, ಖಂಡಿತ ಬರ್ತಾರೆ, ಆ ಸಮಯದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಈಗ ಆಲ್ರೆಡಿ ಒಂದು ಅನುಭವ ಆಗಿದೆ ಅಲ್ವಾ? ಹಾಗಾಗಿ ಆ ಅನುಭವಗಳು ನಿಮಗೊಂದು ಪಾಠವಾಗಬೇಕು. ಸಂಬಂಧಗಳಿಗೆ ಬೆಲೆ ಕೊಡ್ಬೇಡ, ಪ್ರೀತಿಗೆ ಬೆಲೆ ಕೊಡು. ಇವತ್ತಿಲ್ಲ ನಾಳೆ ಎಲ್ಲ ಗೆಲ್ತೀವಿ ನಾವು. ಬಟ್ ನೀವ್ ಮೋಸ ಮಾಡಂಗಿದ್ರೆ ಡೈರೆಕ್ಟ್ ಆಗಿ ನನ್ಗೆ ಹೇಳ್ಬಿಟ್ಟು ಮೋಸ ಮಾಡು, ಹೇಳ್ದೆ ಈ ತರ ಬೆನ್ನ ಚೂರಿ ಆಗ್ಬೇಡ ಅಂತ ಹೇಳಿದೀನಿ ಸರ್ ನಾನು ಅವ್ರಿಗೆ. ಆದ್ರೂ ಕೊನೆಯದಾಗಿ ಅವ್ರು ನನ್ಗೆ ಮೋಸನೇ ಮಾಡ್ಬಿಟ್ಟು. ಖಂಡಿತ ಸವಿತಾ ಅವರೇ, ನಾವು ಈ ಕ್ಷಣಕ್ಕೆ ಅರ್ಥ ಮಾಡ್ಕೊಳ್ಬೇಕಾಗಿರೋ ಸತ್ಯ, ನೀವು ಮತ್ತೆ ನಾನು, ನೀವು ಮತ್ತೆ ನಾನು ಮಾತಾಡ್ತಿರೋದು ನಡೆದು ಹೋಗಿರೋ ವಿಚಾರದ ಬಗ್ಗೆ. ಆ್ಯಂಡ್ ಈ ಕ್ಷಣಕ್ಕೆ ನೀವು ಅವರನ್ನು ಬೈಬೋದು, ನಾನು ಅವರನ್ನು ಬೈಬೋದು, ನಿಮಗೆ ಸಮಾಧಾನ ಹೇಳ್ಬೋದು, ಬಟ್ ಅದು ಆಲ್ರೆಡಿ ಮುಗಿದು ಹೋಗಿರೋ ವಿಚಾರ ಅನ್ನೋದೇ ಸತ್ಯ. ಹಾಗಾಗಿ ಸವಿತಾ ಅವರೇ, ನೀವು ಮನಸ್ಸು ಮಾಡಿದ್ರೆ ಈ ಪಾಠವನ್ನು ಬಹಳ ಛಲವಾಗಿ ತಗೊಂಡು ಅವ್ರ ಮುಂದೆ
ಛಲವಾಗಿ ಬೆಳೆದು ತೋರಿಸಿ. ಅರೇ ಸವಿತಾ ಅವರೇ, ನೀವು ಹಾಗೆಲ್ಲ ಕೇಳ್ಕೊಳ್ಬಾರ್ದು. ಆ್ಯಂಡ್ ನಾನು ಪೂಜಿಸುವ ಮಹಾದೇವನ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಆ್ಯಂಡ್ ನಿಮ್ಮ ಬದುಕಲ್ಲಿ ಇಲ್ಲಿವರೆಗೂ ಏನೆಲ್ಲ ನಡೆದಿದೆ, ಮುಂದೆ ಏನಾಗುತ್ತೆ ಅದೆಲ್ಲವೂ ಗೊತ್ತಿಲ್ಲ ನನಗೆ. ಬಟ್ ಏನೇ ಬಂದರೂ ಅದೆಲ್ಲವನ್ನು ಎದುರಿಸುವ ಶಕ್ತಿ ಭಗವಂತ ನಿಮಗೆ ಕೊಡಲಿ ಅಂತ ನಾನು ಹಾರೈಸ್ತೀನಿ. ಗಾಡ್ ಬ್ಲೆಸ್ ಯು, ಹ್ಯಾಪಿ ಬರ್ತ್ಡೇ ಮೊದಲನೇದಾಗಿ. ಆ್ಯಂಡ್ ನೋಡಿ, ಬರ್ತ್ಡೇ ಅಂತ ನನಗೆ ಗೊತ್ತಿದ್ರೆ ನಾನೇ ವಿಶ್ ಮಾಡ್ತಾ ಇದ್ದೆ, ಬಟ್ ನೀವು ಹಾಗೆಲ್ಲ ಕೇಳೋದು ನಿಮ್ಮ ಮುಗ್ಧತೆಯನ್ನು ತೋರಿಸುತ್ತೆ, ನಿಮ್ಮ ಮುಗ್ಧತೆಯನ್ನು ತೋರಿಸುತ್ತೆ. ಬಟ್ ಸವಿತಾ ಅವರೇ ಥ್ಯಾಂಕ್ ಯು ಆ್ಯಂಡ್ ಫೋನ್ ಮಾಡಿ. ಆ್ಯಂಡ್ ನೀವೊಂದು ಮಾತು ಹೇಳಿದ್ರೆ ಸರ್, ಗೊತ್ತಿಲ್ಲ ಸರ್, ನಿಮ್ಮ ಮಾತಿಂದ ಕೊಂಚ ನಮ್ಮ ಬದುಕು ಪರವಾಗಿಲ್ಲ ಸರ್, ಒಂಚೂರು ನೆಮ್ಮದಿ ಸಿಗ್ತಾ ಇದೆ. ಅದು ನೀವು ನನಗೆ ಕೊಡುವಂತಹ ಭಾಳ ದೊಡ್ಡ ಗೌರವ. ಆ್ಯಂಡ್ ನನ್ನ ಇಡೀ ಒಟ್ಟಾರೆ ಕಾರ್ಯಕ್ರಮಗಳ ಒಟ್ಟಾರೆ ಉದ್ದೇಶ ಇಷ್ಟೇ. ಜಗತ್ತಲ್ಲಿ ಎಲ್ಲರೂ ನೊಂದಿಲ್ಲದೆ ಇರ್ಬೋದು, ಬಟ್ ಎಲ್ಲರಿಗೂ ಕಷ್ಟ ಇಲ್ಲದೆ ಇರ್ಬೋದು, ಬಟ್ ಕಷ್ಟ ಇರೋರು ತುಂಬ ಜನ ಇದ್ದಾರೆ. ಒಂದು ಚಿಕ್ಕ ಸಾಂತ್ವನ ಇನ್ನೊಬ್ಬರ ಬದುಕಲ್ಲಿ ಒಂದು ಭರವಸೆ ಮೂಡಿಸುತ್ತೆ, ಇದಂತೂ ನಾನು ನಂಬ್ತೀನಿ. ಹಾಗಾಗಿ ಸವಿತಾ ಅವರು ಒಟ್ಟಾರೆಯಾಗಿ ನಿಮ್ಮ ಮೂಲಕ ನಿಮ್ಮ ಬದುಕಲ್ಲಿ ನಡೆದಿರೋ ಈ ವಿಚಾರ ಕೇಳ್ತಾ ಇರೋ ಸಾವಿರಾರು ಜನರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ? ಸರ್, ನನ್ನಿಂದ 4 ಜನಕ್ಕೆ ಉಪಯೋಗ ಆಗ್ತಿದೆ ಅನ್ನೋದೇ ನನಗ್ ತುಂಬಾ ಖುಷಿ. ಅಲ್ತಾ ಸೋನು ಸರ್ ಹೇಳ್ತಿದ್ದಾರಂದ್ರೆ ಅದಕ್ಕೊಂದ್ ಬೆಲೆ ಇರುತ್ತೆ, ಅರ್ಥ ಇರುತ್ತೆ. ಬಟ್ ನಾನ್ ಮೋಸ ಹೋಗನ್, ದಯವಿಟ್ಟು ಯಾರು ಮೋಸ ಹೋಗ್ಬೇಡ್ರಿ ಅಂತ ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ ಸರ್. ಬಹಳ ಅದ್ಭುತ. ಆ್ಯಂಡ್ ನಿಮ್ಮ ಮೂಲಕ ಈ ಮಾತನ್ನು ಹೇಳೋದು ನಿಮ್ಮಿಂದ ಬರೋದು ಇದೆಯಲ್ಲ, ಆ್ಯಂಡ್ ಒಬ್ಬರು ನೊಂದವರಾಗಿ ಅದನ್ನು ಅನುಭವಿಸಿರೋರಾಗಿ ಅದು ನನ್ನ ಮಾತಿಗಿಂತ ಒಂದು ತೂಕ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸವಿತಾ ಅವರೇ, ಒಳ್ಳೆಯದಾಗಲಿ. ಆ್ಯಂಡ್ ಹೀಗೆ ಕರೆ ಮಾಡ್ತಾ ಇರಿ, ಪ್ರತಿದಿನ ಕಾರ್ಯಕ್ರಮ ಇರುತ್ತೆ. ಇನ್ನು ಮುಂದೆ ನಿಮ್ಗೆ ಯಾವಾಗಲೂ ಏನೇ ಗೊಂದಲ ಇದ್ದರೂ ಮಾತಾಡಿ ಬಗೆಹರಿಸ್ಕೊಳ್ಳಿ. ಒಂದು ಯಾವುದೋ ಕೆಟ್ಟ ಘಟನೆ ನಿಮ್ಮ ನಾಳೆಯ ದಿನವನ್ನು ಹಾಳು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ಓಕೆ, ಥ್ಯಾಂಕ್ ಯು ಸರ್. ಸವಿತಾ ಅವರೇ, ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್ ಯು.